ದುರ್ಬಲ ಜನರು ತಮ್ಮ ಸೇಡನ್ನ ಹೊಡೆದಾಡಿ ತೀರಿಸಿಕೊಳ್ತಾರೆ. ಬುದ್ಧಿವಂತ ಜನರು ಮುಂದೆ ಇರುವಂತ ವ್ಯಕ್ತಿಗಿಂತ ಹೆಚ್ಚಿನ ಸಾಧನೆಯನ್ನ ಮಾಡಿ ಅವರ ಸೇಡನ್ನ ತೀರಿಸಿಕೊಳ್ತಾರೆ. ಯಾವಾಗಾದ್ರೂ ಕೆಟ್ಟ ಸಮಯ ಬಂದ್ರೆ ಈ ಒಂದು ಮಾತನ್ನ ನೆನ್ಪಿಡಿ, ಪ್ರಕೃತಿಯು ಸಹ ಅಂತ ಜನರೊಂದಿಗೆ ಮಾತ್ರ ಆಟ ಆಡುತ್ತದೆ, ಅದು ಒಳ್ಳೆ ಆಟಗಾರರೊಂದಿಗೆ. ಇನ್ನು ಲೈಫ್ ನಲ್ಲಿ ಬೆಳೆಯುವುದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ, ಯಾಕಂದ್ರೆ ಬಿದ್ದ ನಂತರವೇ ಮೇಲೇಳುವ ಬಿಟ್ಟು ಬೇರೆ ಯಾವ ಆಪ್ಷನ್ ಇರೋದಿಲ್ಲ. ಇಲ್ಲಿರುವ ವಿಡಿಯೋ ಸಾರಾಂಶ ಇಷ್ಟೇ. ಒಮ್ಮೆ ನೀವು ಕೆಳಗಡೆ ಬಿದ್ದು ನೋಡಿ, ಯಾರು ಸಹ ನಿಮ್ಮನ್ನ ಎತ್ತಲು ಬರೋದಿಲ್ಲ. ನೀವು ಸ್ವಲ್ಪ ಹಾರಿ ನೋಡಿ, ಎಲ್ಲರೂ ನಿಮ್ಮನ್ನ ಕೆಡವಲು ಬರ್ತಾರೆ. ಈ ಕಾರಣದಿಂದ ಇನ್ನೊಬ್ಬರ ಬಗ್ಗೆ ಚಿಂತೆ ಮಾಡೋದನ್ನ ಬಿಟ್ಬಿಡಿ. ಇನ್ನೊಬ್ರು ನಿಮ್ ಬಗ್ಗೆ ಏನ್ ಬೇಕಾದ್ರೂ ಹೇಳಿ, ಏನ್ ಬೇಕಾದ್ರೂ ಯೋಚನೆ ಮಾಡ್ಲಿ. ನೀವು ಕೇವಲ ನಿಮ್ಮ ಗುರಿಯತ್ತ ಫೋಕಸ್ ಮಾಡಿರಿ. ಯಾವುದು ನಿಮ್ಮ ಜೀವನವನ್ನ ರೂಪಿಸುತ್ತೋ ಅಂತ ಕೆಲಸದ ಮೇಲೆ ಮಾತ್ರ ಗಮನವಿಡಿ. ಎಂದಿಗೂ ಇನ್ನೊಬ್ಬರನ್ನ ಕಾಪಿ ಮಾಡ್ಕೋಬೇಡಿ. ಸ್ವತಃ ನಿಮ್ಮನ್ನ ನೀವು ಯಾವ ರೀತಿ ಮಾಡ್ಬೇಕಂದ್ರೆ ಜಗತ್ತು ನಿಮ್ಮನ್ನ ಕಾಪಿ ಮಾಡಬೇಕು. ತೊಂದರೆಗಳ ಬಗ್ಗೆ ಎಂದಿಗೂ ಚಿಂತೆ ಮಾಡಬೇಡಿ, ಯಾಕಂದ್ರೆ ಯಾರಿಗೆ ಜೀವನದಲ್ಲಿ ತುಂಬಾನೇ ದೊಡ್ಡದಾಗಿ ಸಾಧಿಸಲು ಇಷ್ಟ ಇರುತ್ತೋ ಅವರು ಚಿಂತೆಗಳನ್ನ ಹಿಂದಿಕ್ಕುತ್ತಾರೆ. ಬಿಡುವಂತದಲ್ಲಿ ನಾನು ಹೇಳೋದಿಷ್ಟೇ, ಒಂದ್ ವೇಳೆ ಗುರಿಯನ್ನ ತಲುಪಲು ನಿಮ್ಗೆ ಇಷ್ಟ ಆದ್ರೆ ನಿಮ್ಮ ಸಾಮರ್ಥ್ಯವನ್ನ ಹೆಚ್ಚಿಸಿಕೊಳ್ಳಿ. ಇಲ್ಲಿ ಅದೃಷ್ಟದ ರೊಟ್ಟಿಯನ್ನ ನಾಯಿಯು ಸಹ ತಿನ್ನುತ್ತದೆ. ಒಂದ್ ವೇಳೆ ಈ ವಿಡಿಯೋ ನಿಮ್ಗೆ ಯೂಸ್